ಪ್ರೈಸ್ ದ ಲಾರ್ಡ್. ಗುಡ್ ನ್ಯೂಸ್ ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಈ ಮುಂಚಾನೆ ದೇವರ ವಾಕ್ಯವನ್ನು ನಾವು ನೋಡುವಾಗ ಕೀರ್ತನೆಗಳು 27ನೇ ಅಧ್ಯಾಯ 10ನೇ ವಚನವನ್ನು ನಾವು ನೋಡ್ತಾ ಇದ್ದೇವೆ. ಈ ವಾಕ್ಯದಲ್ಲಿ ಇರ್ತಾಗಿ ಹೇಳ್ತದೆ, ತಂದೆ ತಾಯಿಗಳು ನಮ್ಮನ್ನು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವನು ಎಂಬುದಾಗಿ. ಇಲ್ಲಿ ದಾವೀದನ ಈ ಒಂದು ಕೀರ್ತನೆಯಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನೆಂಬುದಾಗಿ. ಹೌದು ಪ್ರಿಯರೇ, ಈ ದಿನಗಳಲ್ಲಿ ನಾವು ನೋಡ್ತೇವೆ, ಅನೇಕ ಕುಟುಂಬಗಳಲ್ಲಿ ನಾವು ಮಾಡುವಂಥ ತಪ್ಪಾದ ಕಾರ್ಯಗಳಿಂದ, ನಮ್ಮ ಅವಿಧೇಯತೆಯಿಂದ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಬಿಟ್ಟಿರಬಹುದು, ಅನೇಕ ಸಾರಿ ನಮ್ಮನ್ನು ತಿರಸ್ಕರಿಸಿರ್ಬೋದು, ಅನೇಕ ಸಾರಿ ನಮ್ಮನ್ನು ನೋಯಿಸಿರ್ಬೋದು. ಆದರೆ ದೇವರ ವಾಕ್ಯದಲ್ಲಿ ಹೇಳುವ ಹಾಗೆ ಯೆಹೋವನು ನನ್ನನ್ನು ಸೇರಿಸಿಕೊಳ್ಳುವವನಾಗಿದ್ದಾನೆ. ಏಕೆಂದರೆ ಆತನು ನನ್ನನ್ನು ಸೃಷ್ಟಿಸಿದ ದೇವರಾಗಿದ್ದಾನೆ, ಆತನು ನನ್ನನ್ನು ಕಾಯುವ ದೇವರಾಗಿದ್ದಾನೆ, ಆತನು ಎಂದಿಗೂ ನಮ್ಮನ್ನು ಕೈ ಬಿಡದ ದೇವರಾಗಿದ್ದಾನೆ. ಈ ವಾಕ್ಯ ಹೇಳುವ ಹಾಗೆ ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು, ಯೆಹೋವನು ನನ್ನನ್ನು ಸೇರಿಸಿಕೊಳ್ತಾನೆ ಎಂಬುದಾಗಿ. ಹಾಗಾಗಿ ಈ ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ಯಾರಾದರೂ ಆ ಒಂದು ಬಲಹೀನತೆಗಳಿರುವುದಾದರೆ, ಆ ಒಂದು ತಿರಸ್ಕಾರದ ಮನೋಭಾವದಲ್ಲಿರುವುದಾದರೆ, ಆ ಒಂದು ನೋವಿನಲ್ಲಿ ನೀವು ಹಾದು ಹೋಗಿರುವುದಾದರೆ, ತಂದೆ ತಾಯಿಗಳು ನಿಮ್ಮನ್ನು ತೊರೆದು ಬಿಟ್ಟಿರುವುದಾದರೆ, ಈ ಮುಂಚಾನೆ ಪ್ರಿಯರೇ, ಈ ವಾಕ್ಯ ಹೇಳುವ ಹಾಗೆ ಯೆಹೋವನು ನಮ್ಮನ್ನು ಸೇರಿಸಿಕೊಳ್ಳುವವನಾಗಿದೆ. ಆತನೆಂದಿಗೂ ನಮ್ಮನ್ನು ತಿರಸ್ಕರಿಸುವವನಲ್ಲ, ಆತನೆಂದಿಗೂ ನಮ್ಮನ್ನು ಕೈ ಬಿಡುವವನಲ್ಲ. ಈ ಒಂದು ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ ನಾನು ಕೇಳಿಕೊಳ್ತೇನೆ. ಯಾವುದೇ ಕಾರಣಕ್ಕೂ ಕುಗ್ಗಿ ಹೋಗೋದು ಬೇಡ, ಸೋತು ಹೋಗೋದು ಬೇಡ. ದೇವರು ನಮ್ಮ ಸಂಗಡ ಇದ್ದುಕೊಂಡು ನಮ್ಮನ್ನು ಕಾಪಾಡುವವನಾಗಿದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರು ಈ ವಾಕ್ಯ ಹೇಳುವ ಹಾಗೆ, ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು, ನೀನು ನನ್ನನ್ನು ಸೇರಿಸಿಕೊಳ್ಳುವವನಾಗಿದ್ದಿ. ಅಪ್ಪ, ನಿನ್ನ ಬಳಿಗೆ ಬರುವಂಥವ್ರು ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದ ದೇವರೇ, ಕರೆದೊಡನೆ ಬಳಿ ಬರುವಂಥ ದೇವರೇ, ಈ ಒಂದು ಸಮಯದಲ್ಲಿ ಯಾರ್ಯಾರು ತಿರಸ್ಕಾರ ಮನೋಭಾವದಲ್ಲಿದ್ದಾರೋ, ಕೈ ಬಿಡಲ್ಪಟ್ಟಿದ್ದಾರೋ ಅಂಥವರನ್ನು ನೀನು ತಾನೇ ಕರ್ತನೆ ಮುಟ್ಟಬೇಕು, ಅಂಥವ್ರನ್ನ ಬಲಪಡಿಸಬೇಕು, ಅವರನ್ನು ಕರ್ತನೆ ನಿನ್ನ ಸನ್ನಿಧಾನಕ್ಕೆ ಬರುವ ಹಾಗೆ ಅವರನ್ನು ಎಚ್ಚರಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ ಕರ್ತನೆ, ನೀನು ತಾನೇ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. ಪ್ರೈಸ್ ದ ಲಾರ್ಡ್. ಗಾಡ್ ಬ್ಲೆಸ್ ಯು.